ಮಹೇಶ್ವರ ತಂದೆ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ನನ್ನ ನಮಸ್ಕಾರಗಳು. ಇನ್ನೊಂದು ಸುಳಿಯಲ್ಲಿ ಸಿಲುಕಿಕೊಂಡಿರುವೆ, ಅದೇ ಪ್ರೀತಿಮ ಪರೀಕ್ಷೆಯಲ್ಲಿ ಪಾಸಾಗಿರುವೆ. ಇನ್ನು ಮದುವೆ ಎಂಬ ಸಂತೋಷದಲ್ಲಿ ಈ ಸಂದೀಪ್ ಪಾಸಾಗಿರುವೆ. ಈ ಸಂದೀಪ್ ಪಾಸಾಗಿ ಸದಾನಿನ ದಾಸನ ಸೇವೆ ಮಾಡುತ್ತಿರುವೆ. ಸಂದೀಪ್ ಬಂದು ತುಂಬಾ ಹೊತ್ತಾಯ್ತಾ? ಹೌದು ದೀಪ, ಬಂದು ತುಂಬಾ ಹೊತ್ತಾಯ್ತು. ದೀಪ, ನಾಳೆ ಒಂದು ವಾರದ ಮುನ್ನೈಟಿಗೆ ನಾನು ಹುಬ್ಬಳ್ಳಿಗೆ ಹೊರಡುತ್ತೇನೆ. ಇದೇನು ಸಂದೀಪ್, ಒಂದು ವಾರನ? ಯಾಕೆ? ಪೊಲೀಸ್ ಪರೀಕ್ಷೆಯನ್ನು ಬರೆದು ಫಲಿತಾಂಶ ತಿಳಿದುಕೊಂಡು ಬರೋಕೆ. ನೋಡು ಸಂದೀಪ್, ಒಂದು ವಾರ ಅಲ್ಲ, ಒಂದು ಗಳಿಗೆ ಕೂಡ ನಿಮ್ಮನ್ನು ಬಿಟ್ಟಿರ್ಲಾರೆ ನಾನು. ದೀಪ, ಈ ಮಾತು ಸುಳ್ಳು ನನ್ನದು. ಯಾಕೆ ಸಂದೀಪ್, ನನ್ನ ಪ್ರೀತಿಯ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ? ಹಾಗಾದ್ರೆ ಹೇಳಿ, ನಿಮಗಾಗಿ ನನ್ನ ಪ್ರಾಣ ಕೊಡದೆ. ನಿನ್ನಗಾಗಿ ಒಂದ್ಸಲ ಬಿಟ್ಟಿರೋದಕ್ಕಾಗೋದಿಲ್ಲ. ಇದೇನು ಸಂದೀಪ್, ಇದು ನೀನಾಡುವ ಮಾತೆ? ಹೌದು ದೀಪ, ಹೌದು. ಪ್ರೀತಿ ಇಲ್ಲದೆ ಪ್ರಾಣ ತೆಗೆದುಕೊಂಡು ನಾ ಏನು ಮಾಡುವೆ? ನಿನ್ನಲ್ಲಿ ಪ್ರೀತಿ ನನ್ನ ನೋಡಕ ಆತುರ ಓಡೋಡಿ ಬರುತ್ತಿರುವೆ. ಸಂದೀಪ್, ನನ್ನ ಪ್ರೀತಿ ಅರ್ಥ ಮಾಡಿಕೊಂಡಿದ್ದು ನೀವಿಷ್ಟೇನಾ? ಹಾಗಿದ್ದ ಮೇಲೆ ನಾನೇಕೆ ಬದುಕಬೇಕು? ನಿಮಗಾಗಿ ನನ್ನ ಪ್ರಾಣವನ್ನೇ ಕೊಡುವೆ. ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗೋದಿಲ್ಲ ಈ ನನ್ನ ಮನ. ಸಂದೀಪ್, ಹೆಣ್ಣಿನ ಮನಸ್ಸು ನಿಮ್ಗೇನು ಗೊತ್ತು? ನೋಡಿ, ನೀವೇನೋ ಗಂಡಸರು 4 ಜನರಿಗೇನು ಹೇಳಿ ಬಂದ್ಬಿಡ್ತೀರಾ. ಆದ್ರೆ ನಾವು ಹಾಗಲ್ಲ. 4 ಜನರ ಕಣ್ ತಪ್ಪಿಸ್ಬೇಕಾದ್ರೆ 7 ಸುತ್ತಿನ ಕೋಟೆ ದಾಟಿ ಬಂದಂತೆ ಸರಿ. ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗೋದಿಲ್ಲ ಈ ನನ್ನ ಮನ. ಸಂದೀಪ್, ನೀವೇ ನನ್ನ ದೇವರು, ನೀವೇ ನನ್ನ ಪ್ರೀತಿ ಅಂತ ನಾನು ನಿಮ್ಮನ್ನು ಪೂಜಿಸ್ತಾ ಇದ್ದೆ. ನೀವು ಮರುವುದು ಮನಸ್ಸಿನ ಮಲ್ಲಿಗೆ ಹೂ ಅಂತ ನಾನು ತಿಳಿದುಕೊಂಡಿದ್ದೆ. ಇಲ್ಲ, ನೀವೊಬ್ಬರು ಮೃಗ ಅಂದ ಮೇಲೆ ನಾನು ಬದುಕಬಾರ್ದು, ಸಾಯಲೇಬೇಕು. ದೀಪ, ನಿನ್ನ ದೀಪ, ಕಡಿನಾಳೆ ನನ್ನ ಕೋಪ, ಆಂಟಿಕೊಳ್ಳಲು ನಿನ್ನ ಶಾಪ. ಸಂದೀಪ್, ನಿಮಗಾಗಿ ನಾನು ಪ್ರಾಣ ಕೊಡುವೆ. ಆದ್ರೆ ನೀವೇ ರೀತಿ ಮಾಡ್ತೀರಂತ ನಾನು ಅನ್ಕೊಂಡಿರ್ಲಿಲ್ಲ. ದೀಪ, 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 ನಾನು ನಿಮಗೆ ಕರೀತೇನೆ. ನೋಡಿ, ನಿಮಗಾಗಿ ನನ್ನ ಪ್ರಾಣ ಕೊಟ್ಟ ಮೇಲೆ ಆವಾಗ ನಿಮ್ಗೆ ಅರ್ಥವಾಗೋದು ನಾನು ನನ್ನ ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೆ ಅಂತ. ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರೆ ಈ ಜಗತ್ತಿಗೆ ಎಷ್ಟು ಪ್ರೀತಿ ಅಂತ ಗೊತ್ತಾಗುವೆ ಅದು 5 ಮಜದಂತೆ. ಸಂದೀಪ್, ಅಂದ್ರೆ ನೀವು ಆಡುವ ಮಾತು? ದೀಪ, ಆದ್ರೆ ನಿಮ್ಮ ಮನಸ್ಸನ್ನ ಬಿಡಬೇಕಾಗೋದಿಲ್ಲ, ಒಂದ್ಸಲ ಇರಬೇಕಾಗೋದಿಲ್ಲ. ಅಂದ್ರೆ ಇಲ್ಲೂ ಯಾರಿಗೂ ಆಡಿರೋ ಮಾತು? ಬರೇ ನಾಟಕ, ನಿನ್ನೊಂದು ಸ್ವಲ್ಪ ರೀಗಿಸಿದ ಅಷ್ಟೇ. ಹೇ ಪೋಲಿ, ನಾನು ಅದನ್ನೇ ನಿಜ ಅಂತ ತಿಳ್ಕೊಂಡಿದ್ದೆ. ನೋಡಿ, ಇದೇನಾದ್ರೂ ನಿಜ ಆಗಿದ್ರೆ ಖಂಡಿತವಾಗ್ಲೂ ನಾನು ಬದುಕ್ತಾ ಇರ್ಲಿಲ್ಲ. ಹೋಗಿ ಇದೆಲ್ಲ ಮಾಡಿದ್ವಿ ಬೇಡ ತಮಾಷೆಗೆ, ನಿನ್ನೊಂದು ಸ್ವಲ್ಪ ರೀಗಿಸಂತ ಅಷ್ಟೇ. ಹಾ ದೀಪ, ಒಂದು ಮಾತು ಹೇಳಿ ಸಂದೀಪ್, ಅದ್ಯಾವ ನಿಮ್ಮ ಮಾತು? ಒಂದು ವಾರದ ಹೊತ್ತು ಕೊಡುವಂತ ಮುತ್ತು. ಮತ್ತೆ ಶುರುವಾಯ್ತಾ ನಿಮ್ಮ ಹಳೆಗತ್ತು? ನಾನಾಗುವೆ ನಿನ್ನ ಸೊತ್ತು. ಹಾಗಾದ್ರೆ ನಾನು ಸೋತು ಹೋಗಿರುವೆ ನಿಮ್ಮ ಪ್ರೀತಿಗೆ, ಕೊಡುವೆ ನಿಮಗೆ ಮುತ್ತು. ದೀಪ, ಇದೇ ಸಮಯದಲ್ಲಿ ಹಾಗೆ ಹಾಗೆ. ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಪಡೆದು ಬಂದೆನಲ್ಲಿ ನನಗಾಗಿ ಆದಲ್ಲ ದಿನ ಪಡೆದು ಬಂದೆನಲ್ಲಿ ಈ ಜೀವನಿಗಾಗಿ ಈ ಹೃದಯ ನಿನಗಾಗಿ ಈ ಜೀವ ನಿನಗಾಗಿ ಈ ಹೃದಯ Love is better than life. Love is better than life. ನನಗಾಗಿ ಆದಲ್ಲ ದಿನ ಪಡೆದು ಬಂದೆನಲ್ಲಿ ಈ ಜೀವ ನಿನಗಾಗಿ ಈ ಹೃದಯ ನಿನಗಾಗಿ ಈ ಜೀವ ನಿನಗಾಗಿ ಈ ಹೃದಯ ನಿನಗಾಗಿ ತಾಯಿ ಭೂಮಾತೆ, ತಾಯಿ ಭೂಮಾತೆ, ಇಂದು ಈ ರೈತ ನಿನ್ನನ್ನೇ ನಂಬಿ ನಿನ್ನ ಉಡಿ ತುಂಬುತ್ತಿರುವನು. ಚೆನ್ನಾಗಿ ಫಸಲು ಬೆಳೆದು ಈ ರೈತನಿಗೊಂದು ಒಳ್ಳೆಯ ಬೆಲೆ ನಿಗದಿತದಿಂದ ಕೈಗೆ ಹಿಡಿಯಲೆಂದು ನಿನ್ನ ಕೈ ಮುಗಿದು ಶಿರಬಾಗಿ ಬೇಡಿಕೊಳ್ಳುವೆ.
ಸ್ವಾಮಿ ರೀ ಸ್ವಾಮಿ. ಬಾ ಹೇಮ, ಈಗ ಬಂದೆಯಾ? ಹಾ ಹೌದು ರೀ, ಈಗ ತಾನೇ ಬಂದೆ. ಬನ್ನಿ, ಕೈ ಕಾಲು ಮುಖ ತೊಳೆದುಕೊಂಡು ಬನ್ನಿ, ಊಟ ಮಾಡೋರಂತೆ. ಸರಿ ಆಯ್ತು ಹೇಮ. ಹೇಮ, ನಿಂದು ಊಟ ಆಯ್ತಾ? ನಂದ ಆ, ಅದು ಆಯ್ತು ರೀ, ನಾನು ಊಟ ಮಾಡಿ ನಿಮಗೆ ಬುತ್ತಿ ತಂದಿದ್ದು. ಹೇಮ, ಸುಳ್ಳನ್ನು ಎಷ್ಟು ಸಲೀಸಾಗಿ ಹೇಳುತ್ತಿರುವೆ ನೀನು. ಅಯ್ಯೋ ಇಲ್ಲ ರೀ, ನಾನು ಸತ್ಯನೇ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಊಟ ಮಾಡಿ ನಿಮಗೆ ಬುತ್ತಿ ತಂದಿದ್ದು. ಹೇಮ, ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು. ಸ್ವಾಮಿ, ದಯವಿಟ್ಟು ನನ್ನ ಕ್ಷಮಿಸಬೇಡಿ. ನೋಡಿ, ಮನೆಯಲ್ಲಿ ರೊಟ್ಟಿ ಮಾಡಬೇಕಾದ್ರೆ ಹಿಟ್ಟು ಸ್ವಲ್ಪನೇ ಇತ್ತು. ಆ ಹಿಟ್ಟಿನಲ್ಲಿ ಕೇವಲ 4 ರೊಟ್ಟಿಗಳು ಮಾತ್ರ ಆದವ್ರಿ. ಹೆಚ್ಚಿಗೆ ಮಾಡಬೇಕು ಅಂದ್ರೆ ಮನೇಲಿ ಬೇರೆ ಏನು ಉಳಿದಿರ್ಲಿಲ್ಲ. ಅದನ್ನು ನಾನೇ ತಿಂದ್ಬಿಟ್ರೆ ಕಷ್ಟಪಡೋ ನಿಮ್ಮ ಹೊಟ್ಟೆಗೆ ಹೊಟ್ಟೆ ಊಟ ಹಾಕ್ಬೇಕಾಗುತ್ತಲ್ಲ ಅಂತ ಅದಕ್ಕೆ ನಾನು ಸುಳ್ಳು ಹೇಳಿದೆ ಸ್ವಾಮಿ, ಸುಳ್ಳು ಹೇಳಿದೆ. ಹೇಮ, ಎಂತ ಸದ್ಗುಣ ಸತಿ ಬಂದೆ ನೀನು ನನ್ನ ಬಾಳಿನಲ್ಲಿ. ಹೇಮ, ಇದು ಯಾವ ಜನ್ಮದ ಪುಣ್ಯವೇನೋ ನಾ ಕಾಣೆ. ಸುಖ ದುಃಖಗಳಲ್ಲಿ ಭಾಗಿಯಾಗಿ ನನ್ನ ಒಡಲು ತುಂಬಿಸಿ ನೀನು ಊಟ ಮಾಡೋದೇ ಉಪವಾಸ ಇರುವೆಯಾ? ಹಸಿದಾಗ ಅನ್ನ, ದಣಿದಾಗ ನೀರು ಸೇವಿಸದರೆ ಈ ಶರೀರಕ್ಕೆ ಶ್ರೇಯಸ್ಸು ಹೇಮ, ಶ್ರೇಯಸ್ಸು. ನೋಡಿ, ದುಡಿಯುವ ನೀವು ಹೊಟ್ಟೆ ಇರಬಾರ್ದು. ಹೊಟ್ಟೆ ತುಂಬ ಉಂಡು ಸುಖವಾಗಿರ್ಬೇಕೆಂಬುದೇ ನನ್ನ ಆಸೆ. ಹೇಮ, ಮೈ ಮೇಲೆ ತುಂಡು ಬಟ್ಟೆ ಇಲ್ಲದಿದ್ದರೆ ಈ ಧರೆಯಲ್ಲಿ ಬದುಕಬಹುದು. ಆದರೆ ಒಂದು ತುತ್ತು ಅನ್ನ ಇಲ್ಲವೆಂದರೆ ಹಸಿದ ಒಡಲು ಕುಸಿದು ಭೂಮಡಲು ಸೇರುವುದು ಖಂಡಿತ ಹೇಮ, ಇದು ಖಂಡಿತ. ನಿಜ ರೀ, ನಮಗೋಸ್ಕರ ಹಗಲು ರಾತ್ರಿ ದುಡಿಯುವ ನೀವು ಯಾವಾಗಲೂ ಹೊಟ್ಟೆ ತುಂಬ ಊಟ ಮಾಡಬೇಕು. ಬನ್ನಿ, ಮೊದಲು ಊಟ ಮಾಡೋರಂತೆ ಬನ್ನಿ. ಹೇಮ, ಏನೇ ಆಗಲಿ ಹೇಮ, ಏನೇ ಆಗಲಿ ನೀನು ನನ್ನ ಅರ್ಧಾಂಗಿನಿ. ಇದೊಂದು ತುತ್ತಿನಲ್ಲೇ ಹರಿದು ತಿನ್ನೋಣ. ನೀನು ಬರೀ ಸತ್ಯ ಅಲ್ಲ, ನನ್ನ ಜೀವನ ಜ್ಯೋತಿ. ಬಾ ಹೇಮ, ಬಾ, ನನ್ನ ಕೈಯಾರೆ ನಾನೇ ನಿನಗೆ ತುತ್ತು ಮಾಡಿ ಉಣಬಡಿಸುವೆ. ಸ್ವಾಮಿ, ನಾನೆಂಥ ಪುಣ್ಯ ಬಂದೆ. ಹುಟ್ಟಿದಾಗಲೇ ತಂದೆ ತಾಯಿಯನ್ನ ಕಳೆದುಕೊಂಡ ಅನಾಥೆ ನಾನು. ಆದ್ರೆ ಆ ತಂದೆ ತಾಯಿಯ ಪ್ರೀತಿ ಏನು ಅಂತ ನೀವು ನನಗೆ ತೋರಿಸ್ತಾ ಇದ್ರ. ಇವತ್ತು ನೀವು ತಿನ್ನಿಸ್ತಾ ಇರೋ ತುತ್ತು ನನ್ನ ಪಾಲಿಗೆ ಅದು ಕೇವಲ ಅನ್ನ ಅಲ್ಲ ರೀ, ನನ್ನ ಪಾಲಿಗೆ ಇದು ಪಂಚಾಮೃತ. ಹೇಮ, ಇದಕ್ಕೆ ನಿನ್ನ ಪ್ರತಿ ಹುಡುಗರು ಏನು ಕೊಡುವೆ? ಸ್ವಾಮಿ, ಈ ಜೈವನೇ ನಿಮ್ಮದು. ನೀವು ಕೇಳಿದ್ರೆ ನಿಂತ ಜಾಗದಲ್ಲಿ ನನ್ನ ಪ್ರಾಣವನ್ನೇ ಬೇಕಾದ್ರೂ ಕೊಡಲು ಸಿದ್ಧಳಾಗಿದ್ದೇನೆ ಸ್ವಾಮಿ. ಹೇಮ, ನಾನು ತುತ್ತು ಕೊಟ್ಟೆ, ನೀನು ಮುತ್ತು ಕೊಡು. ಅಯ್ಯೋ, ಇದನ್ನ ನೀವು ಕೇಳ್ಬೇಕಾ? ಈ ದೇಹ ಯಾವತ್ತಿದ್ರೂ ನಿಮಗೆ ಮೀಸಲು ಸ್ವಾಮಿ. ಹೇಮ, ದುಃಖದ ಅಲೆಗಳು ದೂರಾಗುವಂತೆ ಮಾಡಿ ಸಂತೋಷದ ಭಾವನೆಗಳು ಉಕ್ಕುವಂತೆ ಒಂದು ಸುಮಧುರ ಹಾಡು ಹೊರಮಲಿ ನಿನ್ನ ಕಂಠದಿಂದ. ಆಗ್ಲಿ ಪತಿ ದೇವ, ನಿಮ್ಮ ಆಜ್ಞೆ ಮೀರುದುಂಟೆ, ಆಗ್ಲಿ. ಹಿತವಾಗಿ ಸೋಕಿದಾಗ ಹನ್ನೆರಡು ಕೂಡಿದಾಗ ರೋಮಾಂಚನ
ಅಲ್ಲೆಲ್ಲ ನವಚೇತನ ಅಲ್ಲೆಲ್ಲ ನವಚೇತನ ಅಲ್ಲೆಲ್ಲ ನವಚೇತನ ಸಂಜೆಯ ಹಿತವಾದ ತಂಗಾಳಿಗೆ ಮೆಲ್ಲನೆ ಮೃದುವಾದ ಬಿಗಿಯ ಕೋಟೆ. ಸಂಜೆಯ ಹಿತವಾದ ತಂಗಾಳಿಗೆ ಮೆಲ್ಲನೆ ಮೃದುವಾದ ಬಿಗಿಯ ಕೋಟೆ.
ಹಾ ಹೇಮ, ಇಬ್ಬರು ಒಟ್ಟಿಗೆ ಮನೆಗೆ ಹೋಗೋಣ ನಡಿ. ಆಯ್ತು ತಗೊಳ್ಳಿ, ಹೊತ್ತಾಯ್ತು, ನಡೆಯಲ್ಲಿ ಹೋಗೋಣ. ನಿನ್ನ ಸನ್ನಿಧಾನದಲ್ಲಿ ನಾನು ಸೌಭಾಗ್ಯವಾಗುತ್ತಿರುವೆ. ಮೇಲಾಗಿ ಸಂದೀಪ ಪೊಲೀಸ್ ಹುದ್ದೆ ಕೂಡ ಸಿಕ್ಕಿದೆ. ಈ ನಿನ್ನ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರ್ಲಿ ಅಂತ ನಾನೇನಲ್ಲಿ ಬೇಡ್ಕೊಳ್ತಾ ಇದ್ದೀನಮ್ಮ. ಸಂದೀಪ್, ಸಂದೀಪ್, ಬಂದೆ. ಸಂದೀಪ್, ತೆಗೆದುಕೊಳ್ಳಿ ಈ ಮಾಂಗಲ್ಯವನ್ನು, ನನ್ನ ಕೊರಳಿಗೆ ಕಟ್ಟಿ. ಸಂದೀಪ್, ನನಗೆ ಆಶೀರ್ವದಿಸಿ. ಎದ್ದೇಳು ದೀಪ, ಎದ್ದೇಳು. ಹಾಗೆ ಈ ಜಗದ ಮನ್ಯಮ್ಮ ದೇವಿ ಆಶೀರ್ವಾದ ಪಡೆಯೋಣ. ಸಂದೀಪ್, ನಾನೊಬ್ಳು ಅನಾಥೆ. ಈ ಮನೆಯನ್ನು ತುಂಬಿಸಿಕೊಂಡು ನಿಮ್ಮ ಹೆಂಡತಿಯನ್ನಾಗಿ ಮಾಡಿಕೊಂಡ್ರಲ್ಲ, ನಿಜವಾಗ್ಲೂ ನಾನು ಭಾಗ್ಯವಂತಳು. ಹಾ ದೀಪ, ಇದೇ ಸಂತದ ಸಂಭ್ರಮದಲ್ಲಿ ಒಂದು ಇಂಪಾದ ಗೀತೆ ಆಗ್ಲಿ ನನ್ನ ಪತಿದೇವ. ಎಂದು ಆನಂದ ನಾತಾಳಲಾರೆ ಚಿನ್ನ ಮಾತಲ್ಲಿನ ಹೇಳಲಾರೆ ಎಂದು ಆನಂದ
ಎಂದೆಂದು ನನ್ನವನೇ ಎಂದು ಆನಂದ ಎಂದೆಂದು ನನ್ನವನೇ ಎಂದು ಆನಂದ ಇಂದು ಆನಂದ ಚಿನ್ನಮ್ಮ ತಲ್ಲಿನ ದೀಪ ಎಂದು ನಮ್ಮ ಮೊದಲನೇ ಬಾರಿ ಬರುತ್ತಿದೆ. ಅದಕ್ಕೆ ಒಂದು ಸಾಮಾನವನ್ನು ಏನೇನು ಬೇಕು ಹೇಳು ದೀಪ. ಹಾಗೆ ಸ್ವಾಮಿ, ಏನ್ ಬೇಕು ಅಂತ ನಾನು ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ, ಬೇಗ ಹೊರಡಿ. ಆದಷ್ಟು ಬೇಗ ಬರಬೇಕು. ಭಾನುವಾರ ಸೋಮವಾರ ಎಲ್ಲ ವಾರ ಬೇಡ, ಭಾನುವಾರ ಸೋಮವಾರ ಎಲ್ಲ ವಾರ ಬೇಡ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯ ಪೈಸ ಬೇಕಾ, ತಗೊಳ್ಳೆ ಪ್ಲೀಸ್ ತಗೊಳ್ಳೆ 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 ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯ ಬೇಕಾ, ತಗೊಳ್ಳೆ ಪ್ಲೀಸ್ ತಗೊಳ್ಳೆ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ರಣವಿಕ್ರಮ ರಣವಿಕ್ರಮ ನೀ ಬಾರೋ ಕನ್ನಡದ ಸಂಗ್ರಾಮ, ರಣವಿಕ್ರಮ ರಣವಿಕ್ರಮ ನೀ ಬಾರೋ ಕನ್ನಡದ ಸಂಗ್ರಾಮ. ಹಲೋ ದೀಪಾ, ಯಾರವರು? ಯಾರು? ಹೌಳ ಹೌಳ ಏ ದೀಪಾ,
ನೀನು ಯಾರು ಅನ್ನೋದು ಚೆನ್ನಾಗಿ ಗೊತ್ತು. ಬಟ್ ನಾನು ಯಾರು ಅನ್ನೋದು ಗೊತ್ತಿಲ್ವೇ? ಏ ಮಿಸ್ಟರ್, ನೀನು ಹೇಳಿದ ತಕ್ಷಣ ಗೊತ್ತಾಗೋದಕ್ಕೆ ನೀನೇನ್ ಮಹಾತ್ಮ ಗಾಂಧಿನ ಅಥವಾ ಸುಭಾಷ್ ಚಂದ್ರ ಬೋಸ? ಮಹಾತ್ಮ ಏ ದೀಪ, ಮಹಾತ್ಮ ಗಾಂಧೀಜಿ ಜನ್ಮದಿನದಂದು ಕಾಲೇಜಿನೆಲ್ಲ ನಾ ಕೆನ್ನೆ ಹೊಡೆದ ಗಾಯ ಇನ್ನೂ ಮಾಡಿಸಿಲ್ಲ. ಈಗಲಾದ್ರೂ ನೆನಪಾಯ್ತು ನಾನು ಯಾರು ಅನ್ನೋದು. ಓಹೋ, ನೀನಾ ಅವತ್ತು ನನ್ನ ಕೈಯಾರೆ ಏಟು ತಿಂದ ವಿಷಕಂಠ? ಅದಿಲ್ಲಿ ನೀನೇ ಕೇಳಿಗೆ ಬಂದೆ. ವಿಷಕಂಠ ಹೌದು ದೀಪ, ಅದೇ ವಿಷಕಂಠ. ಬರೀ ವಿಷಕಂಠನಲ್ಲ, ಅರ್ಗಾಯಗೊಂಡ ಕಟ ಸರ್ಪ ಈ ವೀರಾದ ವಿಷಕಂಠ. ಏ ವಿಷಕಂಠ, ನೀನು ಘಟ ಸರ್ಪವೇ ಆಗಿರು, ವಿಷ ಸರ್ಪವೇ ಆಗಿರು, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ದೀಪ. ಕತ್ತಲೆ ಆಗಿರುವ ನಿನ್ನ ಬಾಳಿಗೆ ಬೆಂಕಿ ದೀಪ ಹಚ್ಚ. ನಿನ್ನ ಬಾಳನೆ ಬೆಳಗಲು ಬಂದ ಅಗ್ನಿದೇವ ಈ ವಿಷಕಂಠ. ಅಂದ್ರೆ ನಿನ್ನ ಮಾತು ಮಾತು ಮುತ್ತಿನಂತೆ ಮೆತ್ತನಿರುವನ ದೇಹಕ್ಕೆ ಹೊತ್ತಿಗೆ ಸೊತ್ತಲು ಎಡೆ ಹಚ್ಚ. ವಿಷಕ್ಕೆ ಹಾಕಲು ಬಂದ ವಿಷ ಪುರುಷ ವಿಷಕಂಠ. ಏ ವಿಷಕಂಠ, ನಾಲ್ಗೇಪಿಗೆ ಹಿಡಿದು ಮಾತನಾಡು, ಇಲ್ಲವಾದ್ರೆ ನಿನ್ನ ಬಾಣ ಮಾಡಿ ನೆಟ್ಟಿಗಿರೋದಿಲ್ಲ. ಪರಿಣಾಮ ಏ ದೀಪ, ಪರ ನಾರಿಯರು ಪರಿ ಪರಿ ಬೇಡಿಕೊಂಡರು. ಪರದ ತೆರೆ ಮರೆಯಲ್ಲ ಅವರ ಶೀಲ ಹರಿದು ಅವರ ಹಣ ಬರವನ್ನು ಬದಲಿಸಿದ ಬ್ರಹ್ಮ ಏ ವಿಷಕಂಠ. ಏ ವಿಷಕಂಠ, ಕೈ ಬಿಟ್ಟು ಮಾತನಾಡು. ಇನ್ನೊಂದು ಸಾರಿ ನನ್ನ ಮುಟ್ಟಿದ ನಿಜವಾದ್ರೆ ಹತ್ತಿಕೊಂಡದಲ್ಲಿ ನಿನ್ನನ್ನು ಸುಟ್ಟು ಹಾಕುವೆ. ಬರೀ ಎಚ್ಚರದಿಂದ ಮಾತನಾಡು. ಎಚ್ಚರ ಎಚ್ಚರಳ ಹುಚ್ಚ ಹೆಚ್ಚಗ ಉಚ್ಚರಿಸ. ಹಲ್ಲಚ್ಚಿನಿಂದ ಕಚ್ಚಿ ಬಿಡುವೆ ಈ ನಿನ್ನ ಚಾಂಗ ಗುಲಾಬಿಯನ್ನ. ಥು, ನಾಯಿ, ಇನ್ನೊಂದು ಸಾರಿ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನಗೆ ಹರಿದು ತಿನ್ನಲು ಬರುತ್ತಾನೆ ನನ್ನ ಗಂಡ ಸಂದೀಪ್ ಇನ್ಸ್ಪೆಕ್ಟರ್. ಪೊಲೀಸ್ ಇನ್ಸ್ಪೆಕ್ಟರ್. ಏ ದೀಪ, ಅದೆಷ್ಟು ಪೊಲೀಸ್ ಆಫೀಸರ್ಗಳನ್ನು ನನ್ನ ಜಿಂದಿಗೆಲ್ಲ ನೋಡಿದ್ದೇನೆ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಕಾಮ ಪಿತ್ತವನ್ನು ನೆತ್ತಿಗೆ ಏರಿಸಬೇಡ. ಬಾರೇ ಬೇಗ ಬಾ. ಏ ವಿಷಕಂಠ, ಯಾವ ಗಂಡಸು ಒಂದು ಹೆಣ್ಣಿನ ಮುಂದೆ ತನ್ನ ಪೌರುಷ ತೋರಿಸುವುದಿಲ್ಲ. ನನ್ನ ಮುಂದೆ ನಿಂತು ಈ ರೀತಿ ಮಾತಾಡ್ತಾ ಇದೆಯಲ್ಲ, ನೀನೊಬ್ಬ ಷಂಡ ಅಂತ ಕಾಣುತ್ತೆ. ಲೇ ಹಾದ್ರದ ಅಣ್ಣ, ನನಗೆ ಗಂಡ ಸಣ್ಣ ನೋಡಿದೀಯ? ಏ ದೀಪ, ಅದೆಷ್ಟು ಬಂಜೆ ಹೆಣ್ಣುಗಳನ್ನು ಸಂಭೋಗ ಸರಸಕ್ಕೆ ಬಸುರು ಆಗಿ
ವರ್ಷದೊಳಗೆ ಗಂಡು ಕೂಸು ಕೊಟ್ಟ ಹೆಸರುವಾಸಿಯಾಗಿದೆ ಈ ಸುಟ್ಟಿಯಲ್ಲಿ. ಏ ವಿಷಕಾಟ ನಂದು ಅಂತದ್ರಲ್ಲ ನನಗೆ ಗಂಡ ಸಣ್ಣ ನಂದು ನುಡಿದೆಯ ಬಾರೆ ಬಂಡ ಧೈರ್ಯದ ಬಾಮಿನ. ನನಗೆ ಗಂಡ ಸಣ್ಣನಂದು ನುಡಿದೆಯ ಅದಕ್ಕೆ ನನ್ನ ಗಂಡಸನ ಪೌರುಷ ತೋರಿಸಿದೆ ಈ ಸ್ವಯಕ್ಕಿನ ಹೆಣ್ಣಿಗೆ. ಪಾಪಿ, ಕೊನೆಗೂ ನನ್ನ ಶೀಲವೇ ಹಾಳು ಮಾಡಿದೆಯಲ್ಲ. ಅರಳಿ ನಿಂತ ಈ ಹೂವನ್ನು ಕೊನೆಗೂ ಕಮರಿಸೇ ಬಿಟ್ಟಿಯಲ್ಲ. ಅರಳದ ಹೂ ದೇವರ ಮುಡಿಗೆ ಅಲಂಕರಿಸಬೇಕಾದ ಹೂವು ವಸನದ ಹೂವು ಆಗಿದೆ ಈ ನಿನ್ನ ಬಾಳು ಎಂದು. ಲೋ ಕಿರಾತಕ, ಇವತ್ತು ಬಂದು ನನ್ನ ಶೀಲ ಹಾಳು ಮಾಡಿದೆ. ಆದ್ರೆ ನಿನ್ನಂತ ಪಾಪಿನ ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಈಗಲೇ ನಿನ್ನ ಪ್ರಾಣ ತೆಗೆದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಲೇ ದೀಪ, ಕೈ ಬಿಡು ಮೊದಲು. ಸೇಡು ನೀನು ಹೆಣ್ಣು, ನಾನು ಗಂಡು. ನನ್ನ ಎದೆ ಸಾಟನ ಹಿಡುವಶನಿಗೆ ಪೌರುಷನ. ನಿನ್ನನ್ನು ಸುಮ್ಮನೆ ಬಿಟ್ಟರ ಮುಂದೆ ನನಗೆ ಅಪಾಯ. ನೀನಿನ್ನು ಬದುಕಬಾರದು. ಸೇರಿಕೋ ಸಾವಿನ ಮಣ. ಇವಳ ಗಂಡ ಸಂದೀಪ್ ಬಂದ ಕಾಣಿಸ್ತೆ. ಇಲ್ಲಿಗೆ ನಾನು ಕಾಲು ಕೀಳೋದ ಒಳ್ಳೆದು. ಬಾಯ್ ದೀಪ, ಬಾಯ್.
ದೀಪ ಏ, ಯಾಕೆ ಏನಾಯ್ತು? ದೀಪ ಯಾಕೆ ಏನಾಯ್ತು? ದಿ- ದಿ- ಸ್ವಾಮಿ ಸ್ವಾಮಿ ನಿಮಗಾಗಿ ಮೀಸಲಿಟ್ಟಿರುವ ಈ ಹಾಲಿನಲ್ಲಿ ವಿಷದ ಪಾಲಾಯಿತು ಸ್ವಾಮಿ, ವಿಷದ ಪಾಲಾಯಿತು. ದೀಪ ದೀಪ ಇದೇನು ರಕ್ತ? ಸ್ವಾಮಿ, ಒಬ್ಬ ಪಾಪಿ ಬಂದು ನನ್ನ ಶೀಲವೇ ಹಾಳು ಮಾಡಿ ಕೊನೆಗೆ ಗುಂಡು ಹಾಕಿ ಹೋದ. ದೀಪ ಇದೇನಾಯ್ತು? ಇದೇನಾಯ್ತು? ದೀಪ ದೀಪ ಆ ಕಾಮಕ ಯಾರು? ಸ್ವಾಮಿ, ಹೇಗೆ ಹೇಳಲಿ ಆ ಪಾಪಿ ಹೆಸರನ್ನು? ಅಮ್ಮ, ದೀಪ ನಾ ಇಲ್ಲ, ನೀ ಇಲ್ಲದೆ ನಾ ಈ ಭೂಮಿ ಮೇಲೆ ಹೇಗೆ ಬಾಳಲಿ ದೀಪ? ಸ್ವಾಮಿ, ಅವನು ಬೇರೆ ಯಾರು ಅಲ್ಲ,